ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಮಕ್ಕಳಲ್ಲಿ ಕಂಡುಬರುವಂತಹ ಒಣಕೆಮ್ಮನ್ನು ಗುಣಪಡಿಸಲು 4 ಮನೆಮದ್ದನ್ನು ಹೇಳ್ತಾ ಇದ್ದೀನಿ. ಮಕ್ಕಳು ಕೆಮ್ಮಿದ್ರೆ ಕಫ ಬರೋದಿಲ್ಲ, ಆದರೆ ಬರೀ ಮಕ್ಕಳು ಕೆಮ್ತಾ ಇರ್ತಾರೆ. ಯಾಕಂತಂದರೆ ಬ್ಯಾಕ್ಟೀರಿಯಾ ಅಥವಾ ಸೂಕ್ಷ್ಮಾಣು ಜೀವಿಗಳು ಇರೋದ್ರಿಂದ ಒಣ ಕೆಮ್ಮು ಗುಣ ಆಗೋದಿಲ್ಲ. ಆದ್ದರಿಂದ ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾನು ಮಕ್ಕಳಲ್ಲಿ ಕಂಡುಬರುವಂತಹ ಒಣ ಕೆಮ್ಮನ್ನು ಗುಣಪಡಿಸಲಿಕ್ಕೆ ಮನೆಮದ್ದುಗಳನ್ನು ಹೇಳ್ತಾ ಇದ್ದೀನಿ. ಎಂದಿನಂತೆ ವಿಡಿಯೋ ಇಷ್ಟ ಆದಲ್ಲಿ ಯೂಸ್ಫುಲ್ ಅನಿಸಿದ್ರೆ ಒಂದು ಲೈಕನ್ನು ಒತ್ತೋದನ್ನು ಮರಿಬೇಡಿ. ಹಾಗೂ ಈ ವಿಡಿಯೋವನ್ನು ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳೊಂದಿಗೆ ನೀವು ಶೇರ್ ಮಾಡ್ಬೋದು. ವಿಡಿಯೋಗಳಗಡೆ ಕಾಣಿಸ್ತಿರುವಂತಹ ರೆಡ್ ಕಲರಿನ ಸಬ್ಸ್ಕ್ರೈಬ್ ಬಟನನ್ನು ಒತ್ತುವುದರೊಂದಿಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಒಂದು ಬೆಲ್ಲೈಕನ್ ಬರುತ್ತೆ, ಅದು ಕೂಡ ಕ್ಲಿಕ್ ಮಾಡಿ ಆಲ್ ಅಂತ ಪ್ರೆಸ್ ಮಾಡಿ. ಈ ರೀತಿ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಮಕ್ಕಳಲ್ಲಿ ಕಂಡುಬರುವಂತಹ ಒಣಕೆಮ್ಮನ್ನು ಗುಣಪಡಿಸುವಲ್ಲಿ ಈ ಜೇಸ್ಟ್ ಮದ್ದು ತುಂಬಾ ಸಹಕಾರಿಯಾಗಿದೆ. ತುಂಬಾ ಇದು ಹೆಲ್ಪ್ ಮಾಡುತ್ತೆ. ಈ ಜೇಸ್ಟ್ ಮದ್ದು ನೋಡಿ ಯಾವ ರೀತಿಯಲ್ಲಿರುತ್ತೆ, ಸ್ವಲ್ಪ ಕಟ್ಟಿಗೆ ಪೀಸಸ್ ರೀತಿಯಲ್ಲಿರುತ್ತೆ ಇದು. ಇದನ್ನು ನಾನು ಸ್ವಲ್ಪ ಕುಟ್ಕೊಂಡು ಸಣ್ಣ ಸಣ್ಣ ಪೀಸಸ್ ಆಗಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಗಟ್ಟಿ ಇರುತ್ತೆ. ಇದರ ಪೌಡರ್ ಕೂಡ ಸಿಗುತ್ತೆ. ಒಂದು ವೇಳೆ ಅದು ಸಿಕ್ಕಿದ್ರೆ ಅದನ್ನು ಕೂಡ ನೀವು ಬಳಸ್ಬೋದು. ಈ ಜೇಸ್ಟ್ ಮದ್ದು ನಿಮಗೆ ಯಾವುದೇ ಆಯುರ್ವೇದಿಕ್ ಶಾಪ್ಗಳಲ್ಲಿ ಸಿಗುತ್ತೆ. ಇವಾಗ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ, 1 ಲೋಟದಷ್ಟು. ಇದರಲ್ಲಿ ನಾವು ಸಣ್ಣ 2 ಪೀಸಷ್ಟು ನಾವು ಜೇಸ್ಟ್ ಮದ್ದುವನ್ನು ಹಾಕಿಬಿಟ್ಟು ಚೆನ್ನಾಗಿ ಈ ನೀರನ್ನು ಕುದಿಸ್ಕೊಳ್ಳೋಣ. ಈ ಕಷಾಯವನ್ನು ನೀವು 8 ರಿಂದ 10 ನಿಮಿಷದವರೆಗೆ ಚೆನ್ನಾಗಿ ಕುದಿಸ್ಕೊಳ್ಳಿ. ಇವಾಗ ಇದು ಚೆನ್ನಾಗಿ ಕುದ್ದಿದೆ. ಇವಾಗ ಇದನ್ನು ನಾನು ಸೋಸ್ಕೊಂಡು 1 ಲೋಟದಲ್ಲಿ ಹಾಕಿಟ್ಟಿದ್ದೀನಿ. ಇದನ್ನು ನೀವು ಸ್ವಲ್ಪ ಬೆಚ್ಚಗಿರುವಾಗ ನಿಮ್ಮ ಮಕ್ಕಳಿಗೆ ದಿನಕ್ಕೆ 2 ಬಾರಿ ಕೊಡೋದ್ರಿಂದ ಒಣ ಕೆಮ್ಮು ಕಡಿಮೆ ಆಗುತ್ತೆ. ಈ ಕಷಾಯವನ್ನು 1/4 ಲೋಟದಷ್ಟು ನಿಮ್ಮ ಮಕ್ಕಳಿಗೆ ನೀವು ಕುಡಿಲಿಕ್ಕೆ ಕೊಡ್ಬೋದು. ಇದರ ಟೇಸ್ಟ್ ಸ್ವಲ್ಪ ಸಪ್ಪೆಯಾಗಿರುತ್ತೆ, ನೀರಿನ ಟೇಸ್ಟೇ ಬಂದಿರುತ್ತೆ ಇದಕ್ಕೆ. ಮಕ್ಕಳು ಇದನ್ನು ಆರಾಮಾಗಿ ಸೇವಿಸ್ತಾರೆ. ಇದು ಒಳ್ಳೆಯ ಔಷಧಿ, ನೀವು ಇದನ್ನು ಟ್ರೈ ಮಾಡ್ಬೋದು. ಇದರಿಂದ ಒಣ ಕೆಮ್ಮು ಗುಣ ಆಗುತ್ತೆ. 2ನೇ ಮನೆಮದ್ದು, ಒಂದು ಚಿಕ್ಕ ಪಾತ್ರೆಯಲ್ಲಿ ನಾನು ನಿಂಬೆಹಣ್ಣಿನ ರಸವನ್ನು ತೆಗೆದುಕೊಳ್ತಾ ಇದ್ದೀನಿ. ಈ ನಿಂಬೆಹಣ್ಣಿನ ರಸಕ್ಕೆ ಸ್ವಲ್ಪ ಜೇನುತುಪ್ಪವನ್ನು ಸೇರಿಸಿ ಮಕ್ಕಳಿಗೆ ದಿನಕ್ಕೆ 2 ಬಾರಿ ಕೊಡೋದರಿಂದ ನಿಮ್ಮ ಮಕ್ಕಳಲ್ಲಿ ಇರುವಂತಹ ಒಣ ಕೆಮ್ಮು ಗುಣ ಆಗುತ್ತೆ. ಅದೇ ರೀತಿ ಜೇನುತುಪ್ಪದಲ್ಲಿ ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುವಂತಹ ಗುಣವಿದೆ. 2-3 ವರ್ಷದ ಮಕ್ಕಳಾದರೆ ದಿನಕ್ಕೆ 2 ಬಾರಿ ನೀವು ಬೆಳಿಗ್ಗೆ ಸಾಯಂಕಾಲ 1 ಟೇಬಲ್ ಸ್ಪೂನಷ್ಟು ನೀವು ಈ ಔಷಧಿಯನ್ನು ಅವರಿಗೆ ಕೊಡೋದ್ರಿಂದ ಒಣ ಕೆಮ್ಮು ಗುಣ ಆಗುತ್ತೆ. 3ನೇ ಮನೆಮದ್ದು, ಒಂದು ಪಾತ್ರೆಯಲ್ಲಿ ಸ್ವಲ್ಪ ಬಿಸಿನೀರನ್ನು ತೆಗೆದುಕೊಳ್ಳಿ. ಈ ಬಿಸಿನೀರಲ್ಲಿ 2-3 ಹನಿಗಳಷ್ಟು ನೀಲಗಿರಿ ಎಣ್ಣೆಯನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಹಬೆಯನ್ನು ಮೂಗಿನಿಂದ ತೆಗೆದುಕೊಂಡು ಬಾಯಲ್ಲಿ ಬಿಡೋದ್ರಿಂದ ಒಣ ಕೆಮ್ಮು ಹತೋಟಿಗೆ ಬರುತ್ತೆ. ಈ ಹಬೆಯನ್ನು ನಿಮ್ಮ ಮಕ್ಕಳಿಗೆ ನೀವು ಬೆಳಿಗ್ಗೆ ಸಂಜೆ ಕೊಡೋದ್ರಿಂದ ನಿಮ್ಮ ಮಕ್ಕಳಲ್ಲಿ ಇರುವಂತಹ ಒಣ ಕೆಮ್ಮು ಹತೋಟಿಗೆ ಬರುತ್ತೆ. 4ನೇ ಮನೆಮದ್ದು, ಜೇನುತುಪ್ಪ. ನಾನು ಈ ಮೊದಲೇ ಹೇಳಿರುವ ಹಾಗೆ ಜೇನುತುಪ್ಪದಲ್ಲಿ ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುವಂತಹ ಗುಣವಿರುತ್ತೆ. ಜೇನುತುಪ್ಪವನ್ನು ನೀವು ರಾತ್ರಿ ಮಲಗುವ ಮುಂಚೆ 1 ಟೇಬಲ್ ಸ್ಪೂನಷ್ಟು ನಿಮ್ಮ ಮಕ್ಕಳಿಗೆ ನೀವು ಕುಡಿಸ್ತಾ ಬರೋದ್ರಿಂದ ಒಣ ಕೆಮ್ಮು ಗುಣ ಆಗುತ್ತೆ. ಸ್ನೇಹಿತರೆ, ಈ 4 ಮನೆಮದ್ದುಗಳು ತುಂಬಾ ಇಫೆಕ್ಟಿವ್ ಆಗಿದೆ. ಇದನ್ನು ನೀವು ಬಳಸಬಹುದು. ಈ 4 ಮನೆಮದ್ದುಗಳು ನಿಮ್ಮ ಮಕ್ಕಳಲ್ಲಿ ಕಂಡುಬರುವಂತಹ ಒಣ ಕೆಮ್ಮನ್ನು ಗುಣಪಡಿಸುವಲ್ಲಿ ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಳ್ತಾ ಇಂದಿನ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೀನಿ. ಎಂದಿನಂತೆ ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದ್ರೆ, ಇಷ್ಟ ಆದರೆ ಒಂದು ಲೈಕನ್ನು ಒತ್ತಿ. ಹಾಗೂ ಈ ವಿಡಿಯೋವನ್ನು ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳೊಂದಿಗೆ ವಾಟ್ಸಪ್ಪಲ್ಲಿ, ಫೇಸ್ಬುಕ್ಕಲ್ಲಿ ನೀವು ಶೇರ್ ಮಾಡ್ಬೋದು. ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಸಿಗೋಣ ನಾವು ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಖುಷಿಯಾಗಿರಿ, ಹೆಲ್ದಿಯಾಗಿರಿ. ಥ್ಯಾಂಕ್ ಯು.